ಒಂದು ಕಡೆ ಅರೆಸ್ಟ್ ಆಗಿರುವ ಆರೋಪಿಗಳ ವಿಚಾರಣೆ ನಡೆಯತಾ ಇದ್ರೆ ಮತ್ತೊಂದು ಕಡೆ ತಲೆಮರೆಸಿಕೊಂಡಿರುವ ಆರೋಪಿಗಳನ್ನು ಹುಡುಕಿಕೊಂಡು ಓಡಾಡ್ತಾ ಇದ್ದಾರೆ ಪೊಲೀಸರು ಆ ತಲೆಮರೆಸಿಕೊಂಡಿರುವ ಆರೋಪಿಗಳ ಪೈಕಿ ಪೊಲೀಸರ ಪಾಲಿಗೆ ದೊಡ್ಡ ತಲೆನೋವಾಗಿರುವನು ರಾಗಿಣಿಯ ಮಾಜಿ ಗೆಳೆಯ ಪ್ರಕರಣದ ಮೊದಲನೆಯ ಆರೋಪಿ A1 ಶಿವಪ್ರಕಾಶ್ ಅಲಿಯಾಸ್ ಚಿಪ್ಪಿ ಶಿವಪ್ರಕಾಶ್ನ ಎಲ್ಲಿದ್ರು ಕರ್ಕೊಂಡು ಬನ್ನಿ ಅಂತ ಆತನ ಪೋಷಕರಿಗೆ ಸಿಸಿಬಿ ಪೊಲೀಸರ ಒತ್ತಾಯ ಮಾಡುತ್ತಾ ಇದ್ದಾರೆ ಪೋಷಕರು ಹೇಳ್ತಾರೆ ಅವನು ಎಲ್ಲಿದಾನೋ ನಮಗೆ ಗೊತ್ತೇ ಇಲ್ಲ ಅಂತ ಇನ್ನೊಂದು ಕಡೆ ಆತನ ಆಂಟಿಸಿಪೇಟರಿ ಬೇಲ್ ಅಪ್ಲಿಕೇಶನ್ ಕೂಡ ಅಡ್ಜರ್ನ್ ಆಗಿದೆ ಮುಂದೂಡಲ್ಪಟ್ಟಿದೆ ಶಿವಪ್ರಕಾಶ್ ಪರ ವಕೀಲರು ಸಿಸಿಬಿ ಅಧಿಕಾರಿಗಳನ್ನು ಭೇಟಿಯಾಗೋದಕ್ಕೆ ಬಂದಿದ್ದಾರೆ ನಮ್ಮ ರಿಪೋರ್ಟರ್ ಮಂಜುನಾಥ್ ಹೆಚ್ಚಿನ ಮಾಹಿತಿ ಕೊಡ್ತಾರೆ ಮಂಜುನಾಥ್ ಇನ್ನು ಎಷ್ಟು ಜನ ಒಟ್ಟು ಸಿಗಬೇಕಾಗಿರುವಂತ ಆರೋಪಿಗಳು ಈ ಪ್ರಕರಣದಲ್ಲಿ ಮೊದಲನೇ ಆರೋಪಿನೇ ಸಿಕ್ಕಿಲ್ಲ ಕಡತಗು ಅದಿತ್ ಈಗಾಗಲೇ ಏನು ಇನ್ನು ನಾಲ್ವರು ಆರೋಪಿಗಳು ಸಿಗಬೇಕಾಗಿದೆ ಅಂದ್ರೆ ಪ್ರಮುಖವಾಗಿ ನೋಡೋದಾದಾಗ ಏನು A1 ಆರೋಪಿ ಇದನೆ ಈತನೇ ಈಗ ತಲೆಮರೆಸಿಕೊಂಡಿರತಕ್ಕಂತ ಅಂದ್ರೆ ಸತ್ತ 15 ದಿನಗಳಿಂದಲೂ ಕೂಡ ಸಿಸಿಬಿ ಪೊಲೀಸರು ಇದನ ಮನೆ ಮುಂದಕ್ಕೆ ಹೋಗ್ತಿರತಕ್ಕಂತ ಅಂದ್ರೆ ಕುಟುಂಬಸ್ಥರಿಗೆ ಏನು ಶಿವಪ್ರಕಾಶ್ ಚಿಟ್ಟಿ ಆಲಿಯಾಸ್ ಚಿಟ್ಟಿ ಇದನ ಈತನನ್ನ ಕರ್ಕೊಂಡು ಬನ್ನಿ ಅನ್ನೋ ಮಾತುಗಳನ್ನ ಕೂಡ ಹೇಳ್ತಕ್ಕಂತ ಅಂದ್ರೆ ಕುಟುಂಬಸ್ಥರಿಗೆ ಆತ ಏನು ಶಿವಪ್ರಕಾಶ್ ಎಲ್ಲಿದ್ದಾನೆ ಎಂದು ಗೊತ್ತಿರತಕ್ಕಂತ ಈ ಹಿನ್ನೆಲೆಯಲ್ಲಿ ಸಿಸಿಬಿ ಅಧಿಕಾರಿಗಳು ಅವರಿಗೂ ಕೂಡ ಒಂದು ಸೂಚನೆಯನ್ನು ಕೊಟ್ಟಿರತಕ್ಕಂತ ಅಂದ್ರೆ ಕುಟುಂಬಸ್ಥರಿಗೆ ನೀವು ಆತನನ್ನ ಕರ್ಕೊಂಡು ಬಂದು ನಮ್ಮ ಬಳಿ ನೀಡಿ ನಮಗೆ ಒಪ್ಪಿಸಿ ಅನ್ನೋ ಮಾತುಗಳನ್ನ ಕೂಡ ಹೇಳ್ತಕ್ಕಂತ ಈ ಹಿನ್ನೆಲೆಯಲ್ಲಿ ಏನು ಏನು ಶಿವಪ್ರಕಾಶ್ ಪರ ವಕೀಲರಿದ್ರೆ ಅವರು ಒಂದು ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ಹಾಕೊಂಡಿದ್ದಾರೆ ಈಗ ಸದ್ಯಕ್ಕೆ ಅದು 16ನೇ ತಾರೀಕಿಗೆ ಮುಂದೂಡಲ್ಪಟ್ಟಿದೆ ಈ ಹಿನ್ನೆಲೆಯಲ್ಲಿ ಈಗ ಸದ್ಯ ಆ ಒಂದು ಏನು ವಕೀಲರಿಗೆ ಸಿಸಿಬಿ ಕಚೇರಿಯ ಬಳಿ ಬಂದು ಸಿಸಿಬಿ ಅಧಿಕಾರಿಗಳ ಬಳಿ ಮಾತನಾಡಿರ್ತಕ್ಕಂಥದ್ದು ಆಯ್ತು ಶೇಖ್ ಫಾಜಿಲ್ ಕೂಡ ಪತ್ತೆ ಇಲ್ಲ ಇನ್ನು ಆತನ ಮನೆಯವರನ್ನು ಕರೆದು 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 ಪೊಲೀಸರು ಎಲ್ಲಿದ್ದಾನೆ ಕರ್ಕೊಂಡ್ಬನ್ನಿ ಅಂತಿದ್ದಾರೆ ಇವರೆಲ್ಲರೂ ಕೂಡ ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡು ಅಪತ್ತೆಯಾಗಿರುವಂಥದ್ದು ಖಂಡಿತವಾಗ್ಲೂ ಅಜಿತ್ ಏನು ಶೇಖ್ ಫಾಜಿಲ್ ಕೂಡ ಇದಾಗಿರ್ತಕ್ಕಂಥ ಅಪ್ಸ್ಟ್ಯಾಂಡ್ ಆಗಿರ್ತಕ್ಕಂಥದ್ದು ಮತ್ತೆ ಜೊತೆಗೆ ಪ್ರಶಾಂತ್ ರಾಜು ಅಶ್ವಿನ್ ಅಲಿಯಾಸ್ ಪೂಜಿ ಮತ್ತೆ ಅಭಿಷ್ ಸ್ವಾಮಿ ವಿನಯ್ ಈ ಇಷ್ಟು ಜನ ಆರೋಪಿಗಳೆಲ್ಲರೂ ಕೂಡ ಈಗ ಅಪ್ಸ್ಟ್ಯಾಂಡಿಂಗ್ ಅಲ್ಲೇ ಇರ್ತಕ್ಕಂಥದ್ದು ಅಂದ್ರೆ ಸಿಸಿಬಿ ಪೊಲೀಸರಿಗೆ ಯಾರು ಕೂಡ ನಿರೀಕ್ಷಣಾ ಜಾಮೀನು ಅರ್ಜಿ ಹಾಕೊಂಡು ತದನಂತರ ಒಂದು ಏನು ಜಾಮೀನು ಮಂಜೂರು ಆದ್ರೆ ಅವರು ಏನು ನೇರವಾಗಿ ಸಿಸಿಬಿ ಕಚೇರಿಗೆ ಬರಬೇಕು ಅನ್ನೋ ಪ್ಲಾನ್ ಗಳನ್ನ ಹಾಕೊಂಡಿರ್ತಕ್ಕಂಥದ್ದು ಈ ಹಿನ್ನೆಲೆಯಲ್ಲಿ ಸಿಸಿಬಿ ಅಧಿಕಾರಿಗಳನ್ನು ಸುಮ್ಮನೆ ಕುಳಿತಿಲ್ಲ ಈಗಾಗಲೇ ಟೀಮ್ ಗಳನ್ನ ಮಾಡ್ಕೊಂಡಿರ್ತಕ್ಕಂಥದ್ದು ಪ್ರತಿಯೊಬ್ಬ ಆರೋಪಿಗಳ ಹಿಂದೆ 5 ಜನದಂತೆ ಒಂದೊಂದು ಸಿನಿಮಾಗಳನ್ನ ಮಾಡಿರ್ತಕ್ಕಂಥ ಅವರ ಬೆನ್ನು ಬಿದ್ದಿರ್ತಕ್ಕಂಥದ್ದು ಕೂಡ ಹೌದು ಹೀಗಾಗಿ ಸಿಸಿಬಿ ಅಧಿಕಾರಿಗಳು ಪ್ರತಿನಿತ್ಯ ಆತರ ಫ್ಯಾಮಿಲಿಗಳನ್ನಾಗಿರ್ಬೋದು ಮನೆ ಸುತ್ತಾಗಿರ್ಬೋದು ಮತ್ತೆ ಆತನ ಏನು ಫೋನ್ ನಂಬರ್ ಗಳಿದೆ ಆ ಒಂದು ಫೋನ್ ನಂಬರ್ಗೆ ಸಂಬಂಧಪಟ್ಟಂತೆ ಮತ್ತೆ ಅವರ ಕುಟುಂಬಸ್ಥರ ಫೋನ್ ನಂಬರ್ ಗಳಿಗೆ ಸಂಬಂಧಪಟ್ಟಂತೆ ಅವೆಲ್ಲವನ್ನ ಕೂಡ ಟ್ರ್ಯಾಪ್ ಮಾಡ್ತಕ್ಕಂಥದ್ದು ಒಂದು ವೇಳೆ ಅವರು ಸಿಕ್ಕಿದ್ರೆ ಸಿಸಿಬಿ ಅಧಿಕಾರಿಗಳು ನೇರವಾಗಿ ಅವನ್ನ ಕರ್ಕೊಂಡು ಸಿಸಿಬಿ ಕಚೇರಿಗೆ ಬರ್ತಾರೆ ಈ ಹಿನ್ನೆಲೆ ಕೂಡ ಸಿಸಿಬಿ ರೆಡಿ ಆಗಿರ್ತಕ್ಕಂಥ ಅಂದ್ರೆ ಇವರ್ಯಾರು ಕೂಡ ಸಿಗದೆ ತಮ್ಮ ಮೊಬೈಲ್ ಫೋನ್ ಗಳನ್ನ ಬಳಸದೆ ಸದ್ಯ ಈಗ ತಲೆಮರೆಸಿಕೊಂಡಿರ್ತಕ್ಕಂಥದ್ದು ಅಜಿತ್ ಎಸ್ ಥ್ಯಾಂಕ್ ಯು ನಿಮ್ಮ ಎಲ್ಲ ಮಾಹಿತಿಗಾಗಿ